ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಫ್ರೆಂಡ್ಸ್ ನೋಡಿ, ಒಬ್ಬರು ತಮ್ಮ ಒಂದು ಪ್ರೊಫೈಲ್ ಡೀಟೇಲ್ಸ್ನ ಕೂಡ ಕಳಿಸ್ಕೊಂಡಿದ್ದಾರೆ. ತುಂಬ ಅಂದರೆ ತುಂಬ ಶ್ರೀಮಂತ ಒಬ್ಬ ಪರ್ಸನ್ ಕೂಡ ಅಂತೇಳಿ ಹೇಳ್ಬೋದು. ಇವರಿಗೆ ವಾರಕ್ಕೊಮ್ಮೆ ಬಂದು ಮಾಡುವ ಗಂಡು ಈ ಥರ ಇರಬೇಕಂತೇಳಿ ಅವರ ಒಂದು ಪ್ರೊಫೈಲ್ ಡೀಟೇಲ್ಸ್ನ ಕೂಡ ಶೇರ್ ಮಾಡ್ಕೊಂಡಿದ್ದಾರೆ. ಈ ಒಂದು ಪ್ರೊಫೈಲ್ ತುಂಬ ಜನರಿಗೆ ಕೂಡ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಮ್ಮ ಒಂದು ಚಾನಲ್ಗೆ ಯಾರಾದರೂ ಹೊಸದಾಗಿ ಭೇಟಿ ನೀಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಯಾಕಂದರೆ ಒಂದಲ್ಲ ಒಂದು ಪ್ರೊಫೈಲ್ ನಿಮಗೂ ಕೂಡ ಸಿಗ್ತಾ ಹೋಗುತ್ತೆ. ಬನ್ನಿ ಇವರ ಒಂದು ಪ್ರೊಫೈಲ್ ಡಿಸ್ಕಷನ್ ಮಾಡ್ತಾ ಹೋಗೋಣ. ಹೆಸರು ಉಮಾದೇವಿ ಅಂತೇಳಿ ಹೇಳ್ಕೊಂಡಿದ್ದಾರೆ ಫ್ರೆಂಡ್ಸ್. ಊರು ಬೆಂಗಳೂರಿನ ಜುಡಿಸಿಯಲ್ ಲೇಔಟಲ್ಲಿ ಇವರ ಒಂದು ಮನೆ ಕೂಡ ಇದೆ ಅಂತ ಹೇಳ್ಕೊಂಡಿದ್ದಾರೆ. ವಯಸ್ಸು 35 ವರ್ಷ ಅಂತೇಳಿ ಹೇಳಿದ್ದಾರೆ ಫ್ರೆಂಡ್ಸ್. ಇವರ ಜಾತಿ ಏನು ಕೂಡ ಬೇಡ ಅಂತೇಳಿ ಹೇಳ್ಕೊಂಡಿದ್ದಾರೆ. ಉದ್ಯೋಗ ನೋಡೋದಾದರೆ ಇವರು ಹೌಸ್ ವೈಫ್ ಆಗಿದ್ದೇನೆ, ಯಾವುದೇ ರೀತಿಯ ಒಂದು ಕೆಲಸ ಮಾಡಲ್ಲ ಅಂತ ಹೇಳಿದ್ದಾರೆ ಫ್ರೆಂಡ್ಸ್. ಗಂಡ ಟ್ರಕ್ಗಳನ್ನು ನೋಡಿಕೊಳ್ಳುತ್ತಾರೆ ಅಂತೇಳಿ ಹೇಳ್ಕೊಂಡಿದ್ದಾರೆ ಫ್ರೆಂಡ್ಸ್. ಅಂದರೆ ಇವ್ರದ್ದು ಒಂದು 5 ಟ್ರಕ್ಗಳಿದ್ದಾವೆ. ಸೊ ಆ ಒಂದು 5 ಟ್ರಕ್ನ ಕೂಡ ನೋಡ್ಕೊಳ್ತಾರೆ ಅಂತೇಳಿ ಹೇಳ್ಕೊಂಡಿದ್ದಾರೆ. ಆದಾಯ ತಿಂಗಳಿಗೆ ಬರೋಬ್ಬರಿ ಒಂದು 4 ರಿಂದ 5 ಲಕ್ಷ ಕೂಡ ಸಿಗುತ್ತೆ ಅಂತೇಳಿ ಹೇಳ್ಕೊಂಡಿದ್ದಾರೆ ಫ್ರೆಂಡ್ಸ್. ಹಾಗೆಯೇ ತೂತು ಮಜಾ ಮಾಡಬೇಕು ಅನಿಸುತ್ತೆ ಅಂತೇಳಿ ಹೇಳ್ಕೊಂಡಿದ್ದಾರೆ. ಹಾಗೆಯೇ ಕಾಚ ನಾನು ಹಾಕೋದೇ ಇಲ್ಲ ಯಾವತ್ತೂ ಕೂಡ ಅಂತೇಳಿ ಅವರ ಒಂದು ಫೋಟೋ ನೋಡಿದರೆ ಗೊತ್ತಾಗುತ್ತೆ ಅವರು ಹಾಕ್ಕೊತಾರೆ ಇಲ್ಲ ಅಂತೇಳಿ. ನೀವೇ ಕೂಡ ಜಡ್ಜ್ ಕೂಡ ಮಾಡಬಹುದು. ಹಾಗೆಯೇ ಹವ್ಯಾಸ ನೋಡೋದಾದರೆ ದಿನಾಲು ಬೆಳಗ್ಗೆ ಎದ್ದು ತೂತನ್ನು ಕೂಡ ಉಜ್ಜುವುದು ನನ್ನ ಒಂದು ಹವ್ಯಾಸ ಕೂಡ ಆಗಿದೆ ಅಂತೇಳಿ ಹೇಳ್ಕೊಂಡಿದ್ದಾರೆ ಫ್ರೆಂಡ್ಸ್. ಅಂದರೆ ಅದು ತುಂಬಾ ಒಂದು ಉಜ್ಜಿದ್ರೆ ಮಾತ್ರ ನನಗೆ ಸುಖ ಕೂಡ ಸಿಗುತ್ತೆ ಅಂತೇಳಿ. ಸೊ ಅದನ್ನು ಸ್ವಲ್ಪ ಅದು ಒಂದು ತುಂಬಾ ಒಂದು ಹ್ಯಾಬಿಟ್ ಕೂಡ ಆಗಿದೆ ನನಗೆ ಅಂತೇಳಿ ಅವರ ಬಗ್ಗೆ ಎಲ್ಲ ಕೂಡ ಒಂದು ಸಂಪೂರ್ಣವಾದ ಒಂದು ಮಾಹಿತಿ ಕೂಡ ತಿಳಿಸ್ತಾ ಹೋಗಿದ್ದಾರೆ. ಹಾಗೆಯೇ ಬನ್ನಿ ಇವರ ಒಂದು ಆಸ್ತಿ ವಿವರ ಆಗಿರ್ಬೋದು, ಮತ್ತು ಗಂಡನ ಒಂದು ಕೆಲಸ ಆಗಿರ್ಬೋದು, ಮತ್ತು ಇವರಿಗೆ ವಾರಕ್ಕೊಮ್ಮೆ ಮಾಡುವ ಗಂಡಿನ ಒಂದು ಕ್ವಾಲಿಟೀಸ್ ಯಾವ ಥರ ಇರಬೇಕು ಅದನ್ನೆಲ್ಲ ಕೂಡ ಶೇರ್ ಮಾಡ್ಕೊಂಡಿದ್ದಾರೆ. ಬನ್ನಿ ಫ್ರೆಂಡ್ಸ್ ನೋಡೋಣ. ನಮ್ಮ ಪೂರ್ತಿ ಆಸ್ತಿ ಏನು ಕೂಡ ಬೇಡ, ಬರೀ ಬೆಂಗಳೂರಲ್ಲಿ ಇರೋದು ಮಾತ್ರ ನಾವು ತೋರಿಸ್ತಾ ಕೂಡ ಹೋಗ್ತೇವೆ ಅಂತೇಳಿ ಹೇಳ್ಕೊಂಡಿದ್ದಾರೆ. ನೋಡಿ ಫ್ರೆಂಡ್ಸ್, ಇವರ ಒಂದು ಆಸ್ತಿ ಈ ಥರ ಇರುತ್ತೆ ಅಂತೇಳಿ ಹೇಳ್ಕೊಂಡಿದ್ದಾರೆ. ಅಂದರೆ ಲೇಔಟಲ್ಲಿ ಒಂದು 3 BHK ಒಂದು ದೊಡ್ಡ ಮನೆ ಇದೆ ಅಂತ ಹೇಳ್ಕೊಂಡಿದ್ದಾರೆ. ಇದು ಅವರ ಒಂದು ಲೇಔಟ್ದು ಒಂದು 3 BHK ಮನೆ ಕೂಡ ಆಗಿರುತ್ತೆ. ಜೊತೆಲಿ ಗಂಡ ಮತ್ತು ನನಗೆ ಓಡಾಡಲು ಕೂಡ 2 ಕಾರು ಇದೆ ಅಂತ ಹೇಳ್ಕೊಂಡಿದ್ದಾರೆ. ಈ ಥರ ಒಂದು 2 ಕಾರ್ ಇದೆ. ಒಂದು ಕಿಯಾ ಮಾಡೆಲ್ ಕಾರ್ ಇದೆ, ಜೊತೆಲಿ ಒಂದೊಂದು ವೋಲ್ಕ್ಸ್ವ್ಯಾಗನ್ ಪೋಲೋ ಕಾರ್ ಕೂಡ ಇದೆ ಅಂತೇಳಿ ಹೇಳ್ಕೊಂಡಿದ್ದಾರೆ. ಹಾಗೆಯೇ ಒಂದು 5 ಲಾಜಿಸ್ಟಿಕ್ ಟ್ರಕ್ ಕೂಡ ಇದ್ದಾವೆ ಅಂತೇಳಿ ಹೇಳ್ಕೊಂಡಿದ್ದಾರೆ ಫ್ರೆಂಡ್ಸ್. ಇದೇ ಅವರ ಒಂದು ಮೇನ್ ಇನ್ಕಮ್ ಸೋರ್ಸ್ದು ಒಂದು ಪ್ರಾಪರ್ಟಿ ಕೂಡ ಆಗಿರುತ್ತೆ. ಈ ಥರ ಒಂದು 5 ಟ್ರಕ್ಗಳು ಕೂಡ ಇದೆ ಅಂತ ಹೇಳಿದ್ದಾರೆ. ಅದನ್ನು ಓನ್ಲಿ ಫಾರ್ ಲಾಜಿಸ್ಟಿಕ್ಕಿಗೆ ಅಂತೇಳಿ ಮಾತ್ರ ಬಿಟ್ಟಿದ್ದೇವೆ ಅಂತೇಳಿ ಹೇಳ್ಕೊಂಡಿದ್ದಾರೆ. ಅಂದರೆ ಬೇರೆ ಬೇರೆ ಟೈಪಲ್ಲಿ ಕೂಡ ಅವು ಕೆಲಸ ಕೂಡ ಮಾಡ್ತವೆ. ಹಾಗೆಯೇ ಮನೆಯಲ್ಲಿ ಒಂದು 4 ಪರ್ಸನ್ ಕೂಡ ಕೆಲಸಗಾರನ ಕೂಡ ಇಟ್ಕೊಂಡಿದ್ದೇವೆ ಅಂತೇಳಿ ಹೇಳ್ಕೊಂಡಿದ್ದಾರೆ ಫ್ರೆಂಡ್ಸ್. ಅಂದರೆ ಎಲ್ಲ ಒಂದು ವರ್ಕ್ನ ಕೂಡ ಅವರೇ ಮೇಂಟೈನ್ ಮಾಡಲಿಕ್ಕಾಗಲ್ಲ. ಸೊ ಹಾಗಾಗಿ ವರ್ಕರ್ಸ್ನ ಕೂಡ ಇಟ್ಟಿದ್ದೇವೆ ಅಂತೇಳಿ ಹೇಳ್ಕೊಂಡಿದ್ದಾರೆ ಫ್ರೆಂಡ್ಸ್. ಅದಷ್ಟು ಕೂಡ ಅವರ ಒಂದು ಪ್ರಾಪರ್ಟಿ ಕೂಡ ಆಗಿರುತ್ತೆ. ಓನ್ಲಿ ಫಾರ್ ಬೆಂಗಳೂರದು ಮಾತ್ರ ಹೇಳಿದ್ದಾರೆ. ಇನ್ನು ಅವ್ರ ನೇಟಿವ್ ಪ್ಲೇಸ್ದು ಏನು ಕೂಡ ಇನ್ಫಾರ್ಮೇಷನ್ ಮಾಡಿಲ್ಲ. ಬಟ್ ನಿಮಗೆ ಏನಾದರೂ ಕನೆಕ್ಟ್ ಆದರೆ ನೀವೆಲ್ಲ ಕೂಡ ಕೇಳ್ಕೋಬೋದು. ಹಾಗೆಯೇ ವಾರಕ್ಕೊಮ್ಮೆ ಬರುವ ಗಂಡು ಹೀಗಿರಬೇಕು ಅಂತ ಹೇಳ್ಕೊಂಡಿದ್ದಾರೆ. ಈ ಒಂದು ಕ್ವಾಲಿಟಿ ನಿಮ್ಮ ಹತ್ರ ಇದ್ದರೆ ನಾನು ಪಕ್ಕ ಜೀವನ ಪೂರ್ತಿ ನಿಮ್ಮ ಜೊತೆ ಇರುತ್ತೇನೆ ಅಂತ ಹೇಳ್ಕೊಂಡಿದ್ದಾರೆ. ಬನ್ನಿ ಫ್ರೆಂಡ್ಸ್, ಫಸ್ಟ್ ಒಂದು ನೋಡಿ, ನಮ್ಮ ಒಂದು ಲೇಔಟ್ಗೆ ಹತ್ತಿರದವರು ಇದ್ದರೆ ಒಳ್ಳೆಯದು ಅಂತ ಹೇಳ್ಕೊಂಡಿದ್ದಾರೆ. ಯಾಕೆ ಒಳ್ಳೆಯದಂದರೆ ಕರೆದ ತಕ್ಷಣ 20 ನಿಮಿಷದ ಒಳಗಡೆ ಬಂದರೆ, ಅಂದರೆ ತುಂಬಾ ಹತ್ತಿರ ಇರ್ತಿರಲ್ಲ, ಸೊ ಬೇಗನೆ ಬಂದು ಪಿಕಪ್ ಕೂಡ ಮಾಡ್ಬೋದು ಅಂತೇಳಿ ಅವರ ಒಂದು ಥಿಂಕಿಂಗ್ಸ್ ಆಗಿರುತ್ತೆ. ಹಾಗೆಯೇ ಕಾರ್ ಡ್ರೈವಿಂಗ್ ಪರ್ಫೆಕ್ಟಾಗಿ ಬರುವಂಥ ಗಂಡು ಆಗಿರಬೇಕಂತ ಹೇಳ್ಕೊಂಡಿದ್ದಾರೆ. ಯಾಕಂದರೆ ಕಾರ್ ಮೇನ್ ಬೇಕಾಗುತ್ತೆ. ಅವ್ರದ್ದೇ ಒಂದು ಓನ್ ಕಾರ್ ಇದೆಯಲ್ಲ, ಮೇ ಬಿ ಇಲ್ಲೆಲ್ಲ ಕೂಡ ಮುಗಿಸ್ಕೊಂಡು ಔಟ್ಸೈಡ್ ಕೂಡ ಹೋಗೋ ಒಂದು ಪ್ಲ್ಯಾನ್ ಕೂಡ ಇರುತ್ತೆ. ಸೊ ಹಾಗಾಗಿ ಗಂಡ ವಾರಕ್ಕೊಮ್ಮೆ ಟ್ರಕ್ ಹತ್ತಿರ ಹೋಗುತ್ತಾನೆ. ಆಗ ಬೆಳಗ್ಗೆಯಿಂದ ಸಂಜೆ ತನಕ ಚೆನ್ನಾಗಿ ಮನೆಯಲ್ಲಕ್ಕೆ ಇದು ನಂತರ ರಾತ್ರಿ ವೇಳೆ ಔಟ್ಸೈಡ್ ಕೂಡ ಕರೆದುಕೊಂಡು ಹೋಗಬೇಕಂತೇಳಿ ಹೇಳ್ಕೊಂಡಿದ್ದಾರೆ ಫ್ರೆಂಡ್ಸ್. ಅಂದರೆ ಗಂಡ ಟ್ರಕ್ನ ಒಂದು ಮೇಂಟೆನೆನ್ಸ್, ಅಂದರೆ ಏನೆಲ್ಲ ಒಂದು ವ್ಯವಹಾರ ಕೂಡ ಆಗಿದೆ ಅಂತೇಳಿ ಸ್ಯಾಟರ್ಡೆ ಹೋಗಿ ಅವರು ಸೀದಾ ಮಂಡೇ ಕೂಡ ಬರ್ತಾರಂತ ಹೇಳ್ಕೊಂಡಿದ್ದಾರೆ. ಸೊ ಈ ಒಂದು ಸಮಯದಲ್ಲಿ ನಾನು ಕರೆ ಮಾಡುತ್ತೇನೆ, ಆವಾಗ ಮನೆಗೆ ಬಂದು ಚೆನ್ನಾಗಿ ಕೇಯ್ದು ಆಫ್ಟರ್ ದಟ್ ಔಟಿಂಗ್, ಅಂದರೆ ಹೊರಗಡೆ ಕೂಡ ಕರ್ಕೊಂಡು ಹೋಗ್ಬೇಕಂತ ಹೇಳ್ಕೊಂಡಿದ್ದಾರೆ. ಅಲ್ಲಿ ಏನಾದರೂ ಬೇಕು ಅಂತೇಳಿ ಏನಾದರೂ ಅನಿಸಿದರೆ ಕಾರ್ದು ಎಲ್ಲ ಕೂಡ ಗ್ಲಾಸ್ನ ಏರಿಸಿ ಒಳಗಡೆ ಎತ್ತಿ ಕೊಡುತ್ತೇನೆ, ಚೆನ್ನಾಗಿ ಕೇಯ್ದು ಸುಖವನ್ನು ಕೊಟ್ಟರೆ ಸಾಕು ಅಂತೇಳಿ ಹೇಳ್ಕೊಂಡಿದ್ದಾರೆ ಫ್ರೆಂಡ್ಸ್. ಅಂದರೆ ಅವರಿಗೆ ಮೇನಾಗಿ ಬೇಕಿರೋದು ಒಂದು ತೂತಿಗೆ ತುಂಬಾ ಒಂದು ಸುಖ ಕೊಡಿಸುವ ಒಂದು ಆಸೆ ಇದೆ. ಸೊ ಹಾಗಾಗಿ ಈ ಥರ ಮಾಡುವನ್ನು ಯಾರಾದರೂ ಇದ್ದರೆ ನಾನು 100% ಒಪ್ಕೊಂಡು ಜೀವನ ಪೂರ್ತಿ ನಿಮ್ಮ ಜೊತೆ ಇದೇ ಒಂದು ರುಟೀನ್ನ ಕೂಡ ಫಾಲೋ ಮಾಡುತ್ತೇನೆ ಅಂತೇಳಿ ಹೇಳ್ಕೊಂಡಿದ್ದಾರೆ ಫ್ರೆಂಡ್ಸ್. ಹಾಗೆಯೇ
ಹಸ್ಬೆಂಡ್ ಅವರ ಒಂದು ಟ್ರಕ್ನ ಒಂದು ಕೆಲಸ ಕೂಡ ಈ ಥರ ನಡೆಯುತ್ತದೆ ಅಂತೇಳಿ ಹೇಳ್ಕೊಂಡಿದ್ದಾರೆ. ನೋಡಿ, ನಮ್ಮ ಲಾರಿ ಏನಿದಾವಲ್ಲ ಆ ಒಂದು ಟ್ರಕ್ನ ಒಂದು ಕೆಲಸ ಈ ಥರ ಇರುತ್ತೆ. ಲಾಜಿಸ್ಟಿಕ್ ಫೀಚರ್ಸ್ ಅಂದರೆ ಲಾಜಿಸ್ಟಿಕ್ಕಿಂದ ಏನೆಲ್ಲ ಒಂದು ಬೆನಿಫಿಟ್ಸ್ ಕೂಡ ಸಿಗ್ತಾ ಹೋಗುತ್ತಂದರೆ, ಅದು ಮೇನ್ ವರ್ಕ್ ಇರೋದು ಒಂದು ಟ್ರಾನ್ಸ್ಪೋರ್ಟೇಷನ್ ಆಗಿರ್ಬೋದು, ಇಲ್ಲ ಡೆಲಿವರಿ ಆಗಿರ್ಬೋದು, ಇಲ್ಲ ಸ್ಟೋರೇಜ್ ಅಂದರೆ ಪ್ಯಾಕಿಂಗ್ ಆಗಿರೋದು, ಆ ಥರ ಕಾರ್ಗೋ ಹ್ಯಾಂಡಲಿಂಗ್ ಆಗಿರ್ಬೋದು, ಆ ಥರ ಏನಾದರೂ ಒಂದು ಇದು ಇರುತ್ತಲ್ಲ ಅದನ್ನು ಇದರಲ್ಲಿ ಕೂಡ ಸಪ್ಲೈ ಮಾಡಲಿಕ್ಕೆ ಹೆಲ್ಪ್ ಕೂಡ ಆಗುತ್ತೆ. ಸೊ ಇವರು ಒಂದು ಡೆಲಿವರಿಗೆ ಕೂಡ ಬಿಟ್ಟಿದ್ದಾರೆ. ಇನ್ನೊಂದು ಐಟಮ್ಸ್ನ ಅಂದರೆ ಸ್ಪೇರ್ಸ್ ಪಾರ್ಟ್ಸ್ ಏನಿರುತ್ತಲ್ಲ ಆ ಒಂದು ಐಟಮ್ಸ್ನ ಕೂಡ ಡೆಲಿವರಿ ಮಾಡ್ಲಿಕ್ಕೆ ಅಂತೇಳಿ ಅದಕ್ಕೂ ಕೂಡ ಒಂದು ಬಿಟ್ಟಿದ್ದಾರೆ ಅಂತೇಳಿ ಹೇಳ್ಕೊಂಡಿದ್ದಾರೆ. ಈ ಥರ ಒಂದು ಬೇರೆ ಬೇರೆ ಟೈಪ್ಸ್ದು ಒಂದು 2-3 ಟ್ರಕ್ ಬಿಟ್ಟು ಇನ್ನೂ ಒಂದೆರಡು ಬೇರೆ ಅವರದೇ ಒಂದು ಸೆಲ್ಫ್ ಲಾಜಿಸ್ಟಿಕ್ ಕೂಡ ಇದೆ, ಅದನ್ನು ಯೂಸ್ ಮಾಡ್ಲಿಕ್ಕೆ ಅಂತೇಳಿ ಬಿಟ್ಟಿದ್ದಾರೆ ಅಂತ ಹೇಳ್ಕೊಂಡಿದ್ದಾರೆ. ಹಾಗೆಯೇ ಡಿಸ್ಟ್ರಿಬ್ಯೂಷನ್ ಪ್ರೊಸೆಸಿಂಗ್ ಆ್ಯಂಡ್ ಇನ್ಫಾರ್ಮೇಷನ್ ಪ್ರೊಸೆಸಿಂಗ್ ಆ್ಯಂಡ್ ಮೆನಿ ಸಿಸ್ಟಮ್ ಹ್ಯಾವ್ ಬಿನ್ ಪುಟ್ ಇನ್ ಅ ಪ್ಲೇಸ್ ಟು ಡೆಲಿವರಿ ಪ್ರಾಡಕ್ಟ್ ಫ್ರಮ್ ದ ಪ್ರೊಡಕ್ಷನ್ ಲೊಕೇಶನ್ ಆಫ್ ಆರ್ ಫ್ಯಾಕ್ಟ್ರಿ ಟು ದ ಕನ್ಸ್ಯೂಮರ್ ಕ್ವಿಕ್ಲಿ ಆ್ಯಂಡ್ ಆನ್ ಟೈಮ್. ಅಂದರೆ ಈ ಒಂದು ಲಾಜಿಸ್ಟಿಕ್ಸ್ ಯಾಕೆ ಹೆಲ್ಪ್ ಆಗುತ್ತಂದರೆ, ಇದರದ್ದು ಮೇನ್ ಒಂದು ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ ಅವ್ರ ಹತ್ರ ಇವ್ರನ್ನ ಕಳಿಸ್ತಾರೆ. ಅಲ್ಲಿದ್ದ ಡೈರೆಕ್ಟಾಗಿ ಒಂದು ಫ್ಯಾಕ್ಟ್ರಿಯಿಂದ ಹಿಡಿದು ಅದನ್ನು ಡೈರೆಕ್ಟಾಗಿ ಕಸ್ಟಮರ್ಗೆ ಎಷ್ಟು ಬೇಗ ಬೇಕಾಗುತ್ತಲ್ಲ ಅಷ್ಟು ಬೇಗ ಅವರಿಗೆ ಆನ್ ಟೈಮ್ ಕೂಡ ರೀಚ್ ಮಾಡಿಸೋದು ಈ ಒಂದು ಲಾಜಿಸ್ಟಿಕ್ ಓನರ್ನ ಒಂದು ಮೇನ್ ಒಂದು ವರ್ಕ್ ಕೂಡ ಆಗಿರುತ್ತೆ. ಯಾಕಂದರೆ ಎಷ್ಟು ಇಲ್ಲಿ ಟೈಮ್ ಕಾಂಪೌಂಡಿಂಗ್ ಇರುತ್ತಲ್ಲ ಅಷ್ಟು ಅವರಿಗೆ ಇನ್ಕಮ್ ಸೋರ್ಸ್ ಕೂಡ ಇರುತ್ತೆ. ಯಾಕಂದರೆ ಒಂದು ಬಾಡಿಗೆ ಏನಾದರೂ ಹೋಗಿ ಬಂದರೆ ಮಿನಿಮಮ್ ಟು ಮಿನಿಮಮ್ 1-2 ಲಕ್ಷ ಕೂಡ ಇವರಿಗೆ ಪ್ರಾಫಿಟ್ ಕೂಡ ಆಗುತ್ತೆ ಫ್ರೆಂಡ್ಸ್ ಇದರಲ್ಲಿ. ಸೊ ಹಾಗಾಗಿ ಇದೇ ಒಂದು ಬಿಸ್ನೆಸ್ನ ಅವರು ತುಂಬಾ ನಂಬ್ಕೊಂಡು ತುಂಬ ಚೆನ್ನಾಗಿ ಕೂಡ ನಡೆಸ್ಕೊತ ಕೂಡ ಹೋಗುತ್ತಿದ್ದಾರೆ ಅಂತೇಳಿ ಹೇಳ್ಕೊಂಡಿದ್ದಾರೆ ಫ್ರೆಂಡ್ಸ್. ಇದಿಷ್ಟು ಅವರ ಒಂದು ಬಿಸ್ನೆಸ್ದು ಒಂದು ಪ್ರಾಪರ್ಟಿ ಆಗಿರುತ್ತೆ. ಇದೇ ಒಂದು ಮೇನ್ ಇನ್ಕಮ್ ಸೋರ್ಸ್ ಕೂಡ ನಮ್ಮದಾಗಿರುತ್ತದೆ ಅಂತೇಳಿ ಹೇಳ್ಕೊಂಡಿದ್ದಾರೆ ಫ್ರೆಂಡ್ಸ್. ಹಾಗೆಯೇ ನೋಡಿ, ಇದು ಓವರಾಲ್ ಅವರ ಒಂದು ಪ್ರೊಫೈಲ್ ಇನ್ಫಾರ್ಮೇಷನ್ ಆಗಿರುತ್ತೆ. ಈ ಪ್ರೊಫೈಲ್ ಪ್ರತಿಯೊಬ್ಬ ಪರ್ಸನಿಗೆ ಕೂಡ ಇಷ್ಟ ಆಗಿರುತ್ತೆ. ಯಾಕಂದರೆ ಆ ಥರ ಎಲ್ಲ ಕೂಡ ಮಾಡಿ ಅವ್ರದ್ದೇ ಒಂದು ಖರ್ಚಲ್ಲಿ ಇರೋದಂದರೆ ಎಲ್ರಿಗೂ ಕೂಡ ಆಲ್ಮೋಸ್ಟು ಇವತ್ತಿನ ನಾರ್ಮಲ್ ಪರ್ಸನಿಗೆ ಫಸ್ಟ್ ಪ್ರಿಫರೆನ್ಸ್ ಕೂಡ ಇದಾಗಿರುತ್ತೆ. ಸೊ ಯಾರಿಗಾದರೂ ಒಂದು ಇಷ್ಟ ಇದ್ದರೆ ಬೇಗನೆ ಒಂದು ಲೈಕ್ ಮಾಡಿ. ಹಾಗೆಯೇ ಇವರ ಒಂದು ಕಾಂಟ್ಯಾಕ್ಟ್ ಡೀಟೇಲ್ಸ್ ಏನಾದರೂ ಬೇಕಿದ್ದರೆ ನೀವು ಚಾನಲ್ಗೆ ಜಾಯ್ನಿಂಗ್ ಆದ ಪರ್ಸನ್ ಏನಾದರೂ ಆಗಿದ್ದರೆ 100% ಇವರ ಒಂದು ಕಾಂಟ್ಯಾಕ್ಟ್ ಡೀಟೇಲ್ಸ್ನ ಕೂಡ ಪ್ರೊವೈಡ್ ಮಾಡ್ತೇವೆ. ಮತ್ತು ಅವರ ಒಂದು ಇಂಡಿವಿಜುವಲ್ ಒಂದು ಫೋಟೋ ಆ ಥರ ಏನಿರುತ್ತಲ್ಲ ಅದು ಕೂಡ ನಿಮಗೆ ಆ ಒಂದು ಜಾಯ್ನಿಂಗ್ ಆದ ಪರ್ಸನ್ಸ್ಗೆ ಸಿಗ್ತಾ ಹೋಗುತ್ತೆ. ಸೊ ಯಾರಾದರೂ ನೋಡಿ ಇವರಿಗೆ ಕಾಂಟ್ಯಾಕ್ಟ್ ಮಾಡೋ ಸ್ಟೇಜಲ್ಲಿ ಆ ಥರ ಏನಾದರೂ ಇದ್ದರೆ ನೀವು ಖಂಡಿತ ಅವ್ರ ಹತ್ರ ಹೋಗ್ಬೋದು. ಬಟ್ ಆ ಒಂದು 4-5 ಕ್ವಾಲಿಟೀಸ್ ಹೇಳಿದಾರಲ್ಲ ಆ ಒಂದು ಕ್ವಾಲಿಟಿ ನಿಮ್ಮ ಹತ್ರ ಮಸ್ಟ್ ಆ್ಯಂಡ್ ಶುಡ್ ಆಗಿ ಬೇಕಾಗುತ್ತೆ. ವಿತೌಟ್ ನಿಮ್ಮ ಹತ್ರ ಕ್ವಾಲಿಟಿ ಆ ಥರ ಇಲ್ಲದೇ ನೀವು ಅವ್ರ ಹತ್ರ ಹೋಗ್ಲಿಕ್ಕೆ ಕೂಡ ಆಗಲ್ಲ. ಸೊ ಹಾಗಾಗಿ ಮಸ್ಟ್ ಆ್ಯಂಡ್ ಶುಡ್ ಆಗಿ ಆ ಒಂದು ಕ್ವಾಲಿಟಿ ಕೂಡ ನಿಮ್ಮ ಹತ್ರ ಇರಬೇಕಾಗುತ್ತೆ ಫ್ರೆಂಡ್ಸ್. ಇದಿಷ್ಟು ಅವರ ಒಂದು ಪ್ರೊಫೈಲ್ನ ಇನ್ಫಾರ್ಮೇಷನ್ ಆಗಿರುತ್ತೆ. ಪ್ರೊಫೈಲ್ ಇನ್ಫಾರ್ಮೇಷನ್ ಏನಾದರೂ ಮೋರ್ ಇನ್ಫಾರ್ಮೇಷನ್ ಬೇಕಾಗಿದ್ದರೆ ಚಾನಲ್ಗೆ ಜಾಯ್ನ್ ಆಗಿ. ಥ್ಯಾಂಕ್ ಯು.